Karnataka government to equal the pace with the Karnataka government employees. Apart from that, also demanding nearly 30 lakh as compensation for those who died during the COVID duty. Now, if I could go first to the trade unions who have joined, especially the people, the drivers who are protesting, demanding the government. Let me go first to ಮೇಡಮ್, ಮೊದಲನೇದಾಗಿ ರಾಜ್ಯ ಸರ್ಕಾರ ಏನು ಸಾರಿಗೆ ನೌಕರನ ಸರ್ಕಾರಿ ನೌಕರಾಗಿ ಮಾಡಬೇಕು ಅಂತೇಳಿ ಮಾನ್ಯ ರೈತ ಸಂಘಟನೆ ಮುಖಂಡರಾದಂತ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರ ನೇತೃತ್ವ ಇದೆ, ಅವ್ರನ್ನ ಮಾತುಕತೆಗೆ ಕರೆದಿಲ್ಲ. ಬೇರೆ ಯಾರು ಇದಕ್ಕೆ ವಿರೋಧ ಮಾಡಿದ್ರು ಅಂತವ್ರನ್ನ ಕರ್ಕೊಂಡು ಮಾತುಕತೆ ಮಾಡಿರುವಂತದ್ದು. ಆದ್ರೆ ಸಾರಿಗೆ ನೌಕರರು ಸರ್ಕಾರಿ ನೌಕರಾಗಿ ಮಾಡ್ಬೇಕಂತ ಹೋರಾಡೋ ತಂಡನ ಕರೆದಿದ್ರೆ ನಿನ್ನೆ ಏನಾದ್ರು ಡಿಸ್ಕಸ್ ನಡೆಯೋದು, ಅವ್ರ ಮಾತುಕತೆಗೆ ಕರೀದಾನೆ. ಇದನ್ನ ಮುಷ್ಕರನ ಮುರಿಲಿಕ್ಕೆ ಕಾರಣ ಮಾಡಿಬಿಟ್ಟು ಏನೋ ಮಾಡೋಣ ಅನ್ನುವಂತ ವಿಚಾರ ಮಾಡಿದ್ದಾರೆ. ಆದ್ರೆ ಸಾರಿಗೆ ನೌಕರರು ಕಾಯ್ತಾ ಇರುವಂತದ್ದು ಕೋಡಿಹಳ್ಳಿ ಚಂದ್ರಶೇಖರ ತಂಡವನ್ನ. ಅದ್ ಬಿಟ್ಟು ಇವತ್ತು ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಏನು ಕೋಡಿಹಳ್ಳಿ ಚಂದ್ರಶೇಖರ್ ಏನು ನೇತೃತ್ವ ವಹಿಸಿದ್ದಾರೆ, ಆ ತಂಡ ಏನಿದೆ, ಆ ಮುಖಂಡರೇನಿದ್ದಾರೆ, ಅವರನ್ನ ಕರೆದು ಮಾತುಕತೆ ಮಾಡಿ ಯಾವಾಗ ಕೊಡ್ತೀವಿ, ಏನ್ ಬಿಡ್ತೀವಿ ಅನ್ನೋದನ್ನ ಚರ್ಚೆ ಮಾಡಿ. ನಾವು ನಮಗೂ ಗೊತ್ತಿದೆ ಇವತ್ತು ಕೊರೋನಾ ಟೈಮ್ನಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತ, ನಾವು ಮನುಷ್ಯರೇ, ನಮಗೂ ಮಾನವೀಯತೆ ಇದೆ. ಆದ್ರಿಂದ ಇವತ್ತೇ ಮಾಡಿ ನಾಳೆನೇ ಮಾಡಿ ಅಂತ ನಮ್ಮ ತಂಡ ಹೇಳ್ತಾ ಇಲ್ಲ. ನೀವು 3 ತಿಂಗಳಿಗೆ ಮಾಡ್ತೀರಾ, 2 ತಿಂಗಳಿಗೆ ಮಾಡ್ತೀರಾ ಅನ್ನೋದನ್ನ ಸ್ಟಿಕನ್ ಆಗಿ ಯಾವುದೋ ಒಂದು ಡೇಟ್ ಕೊಡಿ. ನಾವು ಅಲ್ಲಿ ತನಕನು ತಾಳ್ಮೆಯಿಂದ, ಇವಾಗ ಏನು ತಾಳ್ಮೆಯಿಂದ ಹೋರಾಟ ಮಾಡಿದೀವಿ, ಅದೇ ರೀತಿ ತಾಳ್ಮೆಯಿಂದ ನಾವು ಕಾಯ್ತೀವಿ. ಅದ್ ಬಿಟ್ಟು ನೀವು ನಮ್ಮನ್ನ ಮಾತುಕತೆಗೆ ಕರೆಯದೆ ನೀವು ಸುಮ್ಮನೆ ಅನಾವಶ್ಯಕವಾಗಿ ಯಾರನ್ನೋ ಕರ್ಕೊಂಡು ಚರ್ಚೆ ಸರಿಯಾಗಿ ಆಗ್ಲಿಲ್ಲ, ಅವರು ಒಪ್ತಾ ಇಲ್ಲ, ನಾವು ಕರಿತಾ ಇದೀವಿ ಅಂತ ಹೇಳಿ ಸಾರ್ವಜನಿಕರಿಗೆ ನೀವು ತಪ್ಪು ಮಾಹಿತಿ ಕೊಡಬೇಡಿ. ಓಕೆ, ನಿನ್ನೆ ನಡೆದಿರುವ ಟಾಕ್ ಅಲ್ಲಿ ವೈ ಇಸ್ ಲಕ್ಷ್ಮಣ್ ಸವದಿ ನಾಟ್ ಅಕ್ಸೆಪ್ಟಿಂಗ್ ಯುವರ್ ಡಿಮಾಂಡ್ಸ್? ಅಂದ್ರೆ ಈಗ ನೋಡಿ, ನಮ್ ಡಿಮ್ಯಾಂಡ್ಸ್ ಒಂದೇ, ಸಾರಿಗೆ ನೌಕರರು ಸರ್ಕಾರಿ ನೌಕರ ಆಗಬೇಕು ಮುಖ್ಯ ಡಿಮ್ಯಾಂಡ್. ಸರ್ಕಾರಿ ನೌಕರಿಗೆ ಏನ್ ಸವಲತ್ತಿದೆ ಅದು ಸಿಗಬೇಕು. ಮತ್ತೆ ಈಗಾಗಲೇ 4 ನಿಗಮದ ನೌಕರರು ಕೊರೋನಾದಿಂದ ಏನು 40-50 ಜನ ಏನು ಮೃತಪಟ್ಟಿದ್ದಾರೆ, ಅವರಿಗೆ 3 ಲಕ್ಷ ಪರಿಹಾರ ಕೊಡಬೇಕು ಅಂತ ನಮ್ಮ ಡಿಮ್ಯಾಂಡ್. ಇಲ್ಲಿ ತನಕ ಯಾರಿಗೂ ಕಾಂಪನ್ಸೇಷನ್ ಡಿಸ್ಕಸ್ ಆಗಿಲ್ವಾ? ಇದುವರೆಗೂ ಒಬ್ಬರಿಗೂ ಕೂಡ ಯಾವುದೇ ಕಾಂಪನ್ಸೇಷನ್ ಆಗ್ಲಿ ಯಾವುದೇ ಹಣವನ್ನು ಕೊಟ್ಟಿಲ್ಲ. ಅದರಿಂದ ನಾವು ಮನವಿ ಕೊಡೋಕೆ ಹೋಗಿದ್ದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಮ್ಮ ಮನವಿಯನ್ನ ಸ್ವೀಕರಿಸದೆ ನಮ್ಮ ಅಲ್ಲಿ ಇರುವಂತಹ 10,000 ಜನ ನೌಕರರನ್ನ ಪೊಲೀಸ್ ಬಿಟ್ಟು ಬಂಧಿಸಿ 4-5 ಸ್ಥಳಕ್ಕೆ ಪೊಲೀಸ್ ಗ್ರೌಂಡ್ಗೆ ನಮ್ಮನ್ನ ಬಂಧಿಸಿದ್ರು. ಆ ವಿಚಾರಕ್ಕೆ ಇಡೀ 4 ಸಾರಿಗೆ ನಿಗಮದ ನೌಕರರುಗಳು ತುಂಬಾ ವ್ಯಥಪಟ್ಟು ನಮ್ಗೆ ಅನ್ಯಾಯ ಮಾಡಿದ ಸರ್ಕಾರ ಅಂತೇಳಿ ಇವತ್ತು ಇಡೀ ರಾಜ್ಯದ 4 ಸಾರಿಗೆ ಸ್ತಬ್ಧ ಆಗಿದೆ. ಟೋಟಲಿ ಎಷ್ಟು ಜನ ಪ್ರೊಟೆಸ್ಟ್ ಮಾಡ್ತಾ ಇರೋದು? ಒಟ್ಟು ಟೋಟಲಿ ಇಡೀ ರಾಜ್ಯದ 1,26,000 ಜನ ನೌಕರಿದೀವಿ ನಾವು. ಟೋಟಲಿ ರಾಜ್ಯದ 24,000 ಬಸ್ಗಳಿದೆ. ಇಡೀ 6.5 ಕೋಟಿ ಜನಕ್ಕೆ ನಾವು ಸಾರಥಿಯಾಗಿದ್ದೀವಿ. ಅವರ ಪ್ರಾಣನ ಒತ್ತೆ ಇಟ್ಟು ನಾವು ಕೆಲಸ ಮಾಡ್ತಾ ಇದೀವಿ, ಹಗಲು ರಾತ್ರಿ ಅನ್ನೋದೇ ಕೆಲಸ ಮಾಡ್ತಾ ಇದೀವಿ. ನಮ್ಮ ವೇತನವನ್ನ, ಸರಿಯಾದಂತ ವೇತನವನ್ನ ಕೊಟ್ಟು ಸರ್ಕಾರಿ ನೌಕರಾಗಿ ಮಾಡಬೇಕು ಅನ್ನೋದು ನಮ್ಮ ಮುಖ್ಯ ಡಿಮ್ಯಾಂಡ್ ಅಂತ ಈ ಸಂದರ್ಭದಲ್ಲಿ ಹೇಳಿ ಕೃಷ್ಣ. ಸೊ ಕ್ಯಾನ್ ಯು ಟೆಲ್ ಅಸ್ ದಟ್ ಹೌ ಮೆನಿ ಪೀಪಲ್ ಮೇಡಮ್? ಮೋರ್ ದೆನ್ 60 ಪೀಪಲ್ಸ್ ಆರ್ ಡೈಯಿಂಗ್ ಕೋವಿಡ್ 19 ವೈರಸ್. ಈ ಕಾಂಟ್ ಗೌರ್ಮೆಂಟ್ ಇಸ್ ಕಾಂಟ್, ಅವ್ರಿಗೆ ಏನೋ ನಾನು ಕನ್ನಡ ಮಾತಾಡ್ತೀನಿ. ಸೊ ಗೌರ್ಮೆಂಟ್ ಇದುವರೆಗೂ ಅವರಿಗೆ ಕಾಂಪನ್ಸೇಷನ್ ಕೊಟ್ಟಕ್ಕಂತ ಒಂದು ಸೌಜನ್ಯ ತೋರಿಲ್ಲ. ಸೊ ಇವತ್ತು ಏನೋ ಕೋವಿಡ್ ಇಂದ ಮೃತಪಟ್ಟಿದ್ದಾರೆ ಆ ಕುಟುಂಬದ್ರು ಇವತ್ತು ಬೀದಿಯಲ್ಲಿದ್ದಾರೆ. ಅವರ ನೋವುಗಳನ್ನ ಕೇಳತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಜೊತೆಗೆ ಅದು ಪ್ರಮುಖವಾದ ಬೇಡಿಕೆ ಅಂತಂದೇಳಿ, ಕೋವಿಡ್ ವಾರಿಯರ್ಸ್ ಆಗಿ ಏನು ಮೃತಪಟ್ಟಿದ್ದಾರೆ ಆ ನೌಕರ ಕುಟುಂಬಕ್ಕೆ ಪರಿಹಾರ ಈ ಕೂಡಲೇ ಬಿಡುಗಡೆ ಮಾಡ್ಬೇಕನ್ನೋ ಹಕ್ಕೊತ್ತಾಯ ನಾವು ಮಾಡ್ತಾ ಇದ್ದೀವಿ. ಗವರ್ಮೆಂಟ್ ಏನ್ ಹೇಳ್ತಾರೆ ಅದು ಕಾಂಪನ್ಸೇಷನ್ ಬಗ್ಗೆ ಅವ್ರು ಕೊಡ್ತಾರಾ ಇಲ್ಲ? ಸೊ ಕೊಡ್ತೀವಿ, ಮಾತಾಡೋಣ, ಕೊಡ್ತೀವಿ. ಅದೇ ಊಹಾಪೋಹಗಳು, ಕೊಡೋಣ ಬಿಡೋಣ, ಒಂದು ಸ್ಪಷ್ಟ ನಿಲುವಿಲ್ಲ.
ಸರ್ಕಾರಕ್ಕೆ ಒಂದು ಸ್ಪಷ್ಟ ನಿಲುವಿಲ್ಲ. ಆ ಸ್ಪಷ್ಟ ನಿಲುವು ನೀವು ಈ ಕೂಡಲೇ ಆ ವಾರಿಯರ್ಸ್ ಏನು ಕುಟುಂಬ ಸದಸ್ಯರಿದ್ದಾರೆ ಅವರಿಗೆ ನೀವು ಈ ಕೂಡಲೇ ಪರಿಹಾರ ಧನ ನೀವು ಬಿಡುಗಡೆ ಮಾಡಲೇಬೇಕು. ಯಾಕಂದ್ರೆ ಅವರ ಕಷ್ಟಗಳು ಈಗ ದುಡಿತಕ್ಕಂಥ ವ್ಯಕ್ತಿನೇ ಇಲ್ಲ, ಒಂದು ಕುಟುಂಬದ ಮೇನ್ ಪಿಲ್ಲರೇ ಇಲ್ಲ ಅಂದಾಗ ಅವರ ಕುಟುಂಬ ನಿರ್ವಹಣೆ ತುಂಬಾನೇ ಕಷ್ಟ ಆಗ್ತದೆ. ಈ ಕಡೆ ಪೇಮೆಂಟು ಇರಲ್ಲ, ಅವರಿಗೆ ಯಾವುದೇ ರೀತಿಯ ಒಂದು ಹಣಕಾಸಿನ ವ್ಯವಸ್ಥೆ ಅವರಿಗೆ ಇರೋದಿಲ್ಲ. ಹಾಗಾಗಿ ಈ ಪರಿಹಾರ ಧನನ ಈ ಕೂಡಲೇ ಸರ್ಕಾರ ಬಿಡುಗಡೆ ಮಾಡಲೇಬೇಕು ಅನ್ನೋದು ನಮಗೆ ಮುಖ್ಯವಾದ ಹಕ್ಕೋತಾಯ ಇದೆ. ಅದರ ಜೊತೆಗೆ 1,26,000 ಜನ ನಾವೇನು ಕಾರ್ಮಿಕರಿದ್ದೀವಿ, ನಮ್ಮನ್ನ ಸರ್ಕಾರಿ ನೌಕರರಾಗಿ ಪರಿಗಣನೆ ತಗೋಬೇಕು. ಸರ್ಕಾರದ ಸವಲತ್ತುಗಳು, ವೈದ್ಯಕೀಯ ಸೌಲಭ್ಯ ಸೇರಿ ಸರ್ಕಾರದ ಸವಲತ್ತುಗಳು ನಮಗೆ ಪರಿಗಣನೆ ನೋಡಿ. ಈಗ ಡಾಕ್ಟರ್ ಜಯದೇವ ಡಾಕ್ಟರ್ ಮಂಜುನಾಥ್ ಅವರು ಹೇಳ್ತಾರೆ, ಸಮೀಕ್ಷೆ ಪ್ರಕಾರ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡತಕ್ಕಂತ 60% ಅಂಡ್ ಮೋರ್ ದನ್ ಪರ್ಸನ್ ಗೆ ಹಾರ್ಟ್ ಡಿಸೀಸಸ್ ಇರ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇರತಕ್ಕಂಥದ್ದು ಇದು ನಾವು ಹೇಳ್ತಾ ಇಲ್ಲ, ಸಮೀಕ್ಷೆ ಹೇಳ್ತಾ ಇದೆ. ಸೊ ಇಂತಹ ಸಂದರ್ಭಗಳಲ್ಲಿ ನಮಗೆ ವೈದ್ಯಕೀಯ ಸೌಲಭ್ಯನೇ ಇಲ್ಲ ಅಂತಂದ್ರೆ ಕಷ್ಟ ಆಗ್ತದೆ. ಯಾಕೆ ನಮ್ಮ ಒತ್ತಡ ಇದರಲ್ಲಿ ಕೆಲಸ ಮಾಡ್ತಾ ಇದೀವಿ, ತುಂಬಾ ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ನಾವು. ನಮಗೆ ಒಂದು ಒಳ್ಳೆ ವಾತಾವರಣ ಇರಲ್ಲ, ಒಳ್ಳೆ ಗಾಳಿ ಇರಲ್ಲ, ಡೀಸೆಲ್ ಸ್ಮೋಕು ಇದರಿಂದ ಎಲ್ಲಾನು ಲಂಗ್ಸ್ ಪ್ರಾಬ್ಲಮ್ ಬರ್ತಾ ಇರ್ತದೆ. ಇವೆಲ್ಲ ಕಾಯಿಲೆಗಳು ಇರೋದ್ರಿಂದ ನಮಗೆ ವೈದ್ಯಕೀಯ ಸೌಲಭ್ಯ ಅಂತಕ್ಕಂಥದ್ದು ಬಹಳ ಅವಶ್ಯಕತೆ ಇರತಕ್ಕಂತ ಒಂದು ಇದು ವ್ಯವಸ್ಥೆ, ಅದನ್ನ ಸರ್ಕಾರ ಮಾಡಿಕೊಡ್ಲೇಬೇಕು ಅನ್ನೋದು ನಮ್ದು ಪ್ರಬಲವಾದ ಬೇಡಿಕೆ. ಅದ್ರ ಜೊತೆಗೆ ವೇತನ ತಾರತಮ್ಯ ಈಗೇನು ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯ್ ಅಂಡ್ ನೋಡಿ ಮೇಡಮ್, ನಾವೀಗೇನು ಸಾರಿಗೆ ನೌಕರು ಸರ್ಕಾರಿ ನೌಕರಾಗಿ ಮಾಡಬೇಕು ಅಂತ ನಾವು ಏನು ಹೋರಾಟ ಮಾಡ್ತಾ ಇದೀವಿ, ಅದು ನಮ್ಮ ಜೊತೆ ಏನು ಸರ್ಕಾರ ಮಾತುಕತೆ ಮಾಡದಲೇ ಸುಮ್ಮನೆ ಅನಾವಶ್ಯಕವಾಗಿ 4-5 ಚಾಲಕರನ್ನ ಕಳಿಸಿ ನಾವು ಬಸ್ ಓಡಿಸ್ತೀವಿ ಅನ್ನೋಂತ ಪ್ರಯತ್ನ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ನಮ್ಮ ಜೊತೆ ಮಾತುಕತೆ ಮಾಡಿ ಮಾಡೋ ತನಕ, ನಾವು ಬೇಡಿಕೆ ಈಡೇರೋ ತನಕ ನಾವು ಇದು ಮುಂದುವರಿಸಿ. Well, you have in fact several of the leaders who are telling us that they will continue their protest until the Karnataka government in fact calls for a meeting. Remember, just on Friday the talks failed, and which is one of the reasons why they're staging a protest. Over 1 lakh drivers and conductors are sitting on the streets and demanding that the government pay heed to their requests. With video journalist Santosh, this is Sridhar reporting for Mirror Now in Bengaluru.